ಅದನ್ನ ನಮ್ಮಮ್ಮ ಅನ್ನಿಸ್ಕೊಂಡವ್ರು ಯಾವಾಗ್ಲೂ ಮಾಡ್ಬಿಟ್ರು. ನಥಿಂಗ್ ನಥಿಂಗ್ ಅಂದ್ರೆ ನೀನ್ ಇವಳನ್ನ ಬಿಡೋದಿಲ್ವಾ? ನಾನ್ ಇವ್ರಿಗೆ ತಾಳಿ ಕಟ್ಟಿರೋದು ಇವ್ರನ್ನ ಬಿಡೋದಕ್ಕಲ್ಲ. ಊರ್ ಮೇಲೆ ಊರ್ ಬಿದ್ರು ನಾನು ಇವ್ರ ಕೈ ಬಿಡಲ್ಲ. ನೀನ್ ಒಪ್ಕೊಂಡ್ರೆ ಸಾಲ್ತು, ಈ ಮದ್ವೆನ ಇವಳು ಒಪ್ಕೋಬೇಕು. ಏನೇ ನಿನಗೆ ಈ ಮದ್ವೆ ಒಪ್ಕೆನಾ? ಮೌನಂ ಸಮ್ಮತಿ ಲಕ್ಷಣ. ಅವ್ರಿಗೆ ಈ ಮದುವೆ ಸಂಪೂರ್ಣವಾಗಿ ಓಕೆ ಇದೆ. ನನ್ನ ಕುತ್ತಿಗೆ ಬೀಳ್ಬೇಕಾಗಿರೋ ತಾಳಿನ ಇವಳು ಕುತ್ತಿಗೆ ಕಟ್ಟಿ ಮೆರಿತಾ ಇದೀಯಾ? ನನ್ನ ಆಸೆ ಕನಸುಗಳಿಗೆ ಬೆಂಕಿ ಹಚ್ಚಿ ಇವಳ ಜೊತೆ ಸಂಸಾರ ಮಾಡಬೇಕು ಅನ್ಕೋತಿದ್ಯಾ? ನಾನು ಜೀವಂತವಾಗಿ ಇರೋವರೆಗೂ ಅದು ಸಾಧ್ಯ ಇಲ್ಲ. ಈ ಅಮಿತ ಪ್ರೀತಿ ತೋರ್ಸಿದ್ರೆ ಅಮೃತವಾಗಿರುತ್ತೆ, ದ್ವೇಷ ಸಾಧಿಸಿದ್ರೆ ಕಾರ್ಕೋಟಕ ವಿಷ. ಇವಳ ಜೊತೆ ಅದ್ ಹೇಗ್ ನೀನ್ ಸಂತೋಷವಾಗಿರ್ತೀಯ ಅಂತ ನಾನು ನೋಡ್ತೀನಿ. ಅಮಿತಾ, ಅಮಿತಾ ನಿಂತ್ಕೊಮ್ಮ. ಅಮಿತಾ, ಅಮಿತಾ ನಿಂತ್ಕೋ, ನಿಂತ್ಕೋ. ಅಮಿತಾ ನಿಂತ್ಕೊಮ್ಮ, ನಿಂತ್ಕೋ ಅಮಿತಾ. ರಾಜೇಶ್ವರಿ ಅವರೇ, ನನ್ನ ಮಗಳ ಜೀವನ ಹಾಳು ಮಾಡಿರೋ ನಿಮ್ಮ ಜೀವನ ಇನ್ನು ಮೇಲೆ ಹೇಗಿರುತ್ತೆ ನೋಡಿ. ನಿಮ್ಮ ತಪ್ಪಿಗೆ ನೀವು ಶಿಕ್ಷೆ ಅನುಭವಿಸ್ತೀರಾ. ಅಮಿತಾ, ಅಮಿತಾ ಬೇಜಾರ್ ಮಾಡ್ಕೋಬೇಡಮ್ಮ, ಕೋಪ ಮಾಡ್ಕೋಬೇಡ. ಯಾವತ್ತಿದ್ರು ನೀನೇ ನಮ್ಮನೆ ಸೊಸೆ, ನನ್ ಸೊಸೆ ನೀನೇ. ಅವ್ನು ಕುಡಿದು ಮತ್ತಲ್ಲಿ ಏನೇನೋ ಮಾತಾಡ್ತಾ ಇದ್ದಾನೆ. ಎಲ್ಲ ಎಲ್ಲ ನಾನ್ ಸರಿ ಮಾಡ್ತೀನಿ. ಡೋಂಟ್ ವರಿ, ಡೋಂಟ್ ವರಿ. ಏನ್ ಸರಿ ಮಾಡ್ತೀರಾ? ಮೊದಲು ನಿಮ್ಮ ಮಗ ಕಟ್ಟಿರೋ ಆ ತಾಳಿನ ಕಿತ್ತು ಬಿಸಾಕಿ, ಆಗ ಒಪ್ಕೋತೀನಿ ನಿಮ್ ಮಾತನ್ನ. ನಿಮ್ಮ ಮಗ ಮಾಡಿರೋದು ದ್ರೋಹ ಅಲ್ಲ, ನಂಬಿಕೆ ದ್ರೋಹ. ಅದನ್ನ ನಾನು ಕ್ಷಮಿಸ್ಬೇಕಾ? ಸಾಧ್ಯನೇ ಇಲ್ಲ. ಇಂಥ ಮಗನಿಗೆ ಜನ್ಮ ಕೊಟ್ಟಿದ್ದೀರಲ್ಲ ನೀವು, ಒಬ್ರು ತಾಯಿನ. ನಿಮಗೂ ನಿಮ್ಮ ಕುಟುಂಬಕ್ಕೂ ದೊಡ್ಡ ನಮಸ್ಕಾರ. ಒಂದು ವಿಷಯ ನೆನಪಲ್ಲಿ ಇಟ್ಕೋ ತಾರಕ್, ಈ ಅಮಿತಾ ಕುತ್ತಿಗೆ ತಾಳಿ ಅನ್ನೋದು ಬಿದ್ರೆ ಅದು ನೀನ್ ಕಟ್ಟಿರೋ ತಾಳಿನೇ ಆಗಿರತ್ತೆ. ಅಲ್ಲಿವರೆಗೂ ನಾನು ಹೀಗೆ ಇರ್ತೀನಿ. ಆದ್ರೆ ನಿಮ್ಮಿಬ್ರನ್ನೂ ಮಾತ್ರ ನೆಮ್ಮದಿಯಾಗಿರೋದಕ್ಕೆ ಬಿಡಲ್ಲ ನಾನು.
ಇನ್ನು ಮುಂದೆ ನನ್ನ ಆಟ ಶುರು.